हेलो स्नेहितरे, वेलकम बैक टू माय चैनल। नान चैत्र। स्नेहितरे, टाइम बंदू 2:30 ಆಗ್ತಿರಬಹುದು। ಊಟ ಎಲ್ಲ ಆಯ್ತು। ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಬಟ್ ಒಂದು ಕೆಲಸದಲ್ಲಿ ಬಿಜಿ ಆದೆ। ಏನು ಅಂದರೆ, ಸಾನುಗೆ ಒಂದು ಬ್ಲೌಸ್ ಹೊಲಿತಾ ಇದ್ದೀನಿ। ಇದು ನಾನು ಇವತ್ತು ಮಾಡಿರೋದಲ್ಲ, 3-4 ದಿನದಿಂದನೂ ಮಾಡ್ತಾನೆ ಇದ್ದೀನಿ। ಒಂದಿನ ಮೆಜರ್ಮೆಂಟ್ ತೊಗೊಂಡು ಪೇಪರ್ ಕಟ್ಟಿಂಗ್ ಮಾಡಿದೆ, ಒಂದಿನ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡಿದೆ, ಒಂದಿನ ಫುಲ್ಲು ಹೊಲಿದೆ। ಹಾಕಿ ನೋಡಿದ್ರೆ ಸಾನುಗೆ ಕಂಕ್ಲಿ ಟೈಟು, ಬಾಡಿ ಲೂಸು, ಇದು ಹೈಟನ್ನು ಕೂಡ ಕಡಿಮೆ ಆಯಿತು। ಸೊ ನನಗೆ ಮೆಜರ್ಮೆಂಟ್ ತೊಗೊಂಡು ಎಕ್ಸಾಕ್ಟ್ಲಿ ಹೊಲಿಯೋದಕ್ಕೆ ಬರೋದಿಲ್ಲ। ಒಂದು ಸಾರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಹೊಲಿದೆ। ಎವ್ರಿ ಟೈಮ್ ಸ್ಲೀವ್ಲೆಸ್ ಹೊಲಿತಾ ಇದ್ದೆ, ಅವಾಗೇನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ। ಈ ಸಾರಿ ಈ ಸ್ಲೀವ್ಸ್ನ ಹೊಲಿತಿದ್ದೀನಲ್ವ, ಅದಕ್ಕೆ ಕಂಕ್ಲಿ ಟೈಟ್ ಆಗಿಬಿಡ್ತು। ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡೆ, ಬಟ್ ಅದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಅದರಲ್ಲಿ ತಪ್ಪಾಯಿತು। ಅದಕ್ಕೆ ಈಗ ಅಂದರೆ ಬೆಳಗ್ಗೆಯಿಂದನೇ ಎಲ್ಲ ಬಿಚ್ಚಿಬಿಟ್ಟು ಪ್ಯಾಚ್ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ। ಇಷ್ಟೊತ್ತು ಮಾಡಿದೆ, ಬೇಜಾರಾಯಿತು। ಓಕೆ, ನೆಕ್ಸ್ಟ್ ಇವತ್ತು ಒಂದು ವಿಡಿಯೋ ಹಾಕಿದೆ, ಲಾಸ್ಟ್ ನಾನು ಬಟರ್ ಚಿಕನ್ ಮಾಡಿದ್ನಲ್ಲ, ಅದು ಶೇರ್ ಮಾಡಿ ಅಂದಿದ್ರೆ ಶೇರ್ ಮಾಡ್ತೀನಿ। ಕುಕ್ವೇರಿನ ನಾನು ಓಪನ್ ಮಾಡಿಲ್ಲ, ಮಾಡ್ದಾಗ ತೋರಿಸ್ತೀನಿ। ಅದ್ರ ಲಿಂಕ್ ನಾನು ಲಾಸ್ಟ್ ವಿಡಿಯೋಲ್ಲೇ ಹಾಕಿದ್ದೆ, ಕೆಲವೊಬ್ಬರು ಕೇಳ್ತಾ ಇದ್ರಿ, ಇವತ್ತು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ। ಅಮೆಝಾನಲ್ಲಿ ಇದೆ, ಸೇಮ್ ಪ್ರೈಸ್ ಆಲ್ಮೋಸ್ಟ್, ಸೊ ನೋಡಿ ಚೆಕ್ ಮಾಡಿ। ಇನ್ನು ಏನಂದರೆ, ಹಾಂ, ತವಾ ಪುಲಾವ್ ಬಗ್ಗೆ ಒಬ್ಬರು ಕೇಳ್ತಾ ಇದ್ರು, ದಿನಾ ಕೇಳ್ತಾ ಇದ್ದೀನಿ, ಪ್ಲೀಸ್ ಶೇರ್ ಮಾಡಿ ಅಂದ್ಬಿಟ್ಟು ಅದರ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ಲ್ಲಿ ಇಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ। ಇನ್ನು ಒಬ್ಬರು ತುಂಬ ಬೇಜಾರು ಮಾಡಿಕೊಂಡು ಡ್ಯಾಂಡ್ರಫ್ ನಾನು ಹೋಮ್ ರೆಮಿಡೀಸ್ ವಿಡಿಯೋ ಮಾಡಿದ್ದೀನಿ ಡ್ಯಾಂಡ್ರಫ್ಗೆ, ಅದು ನನಗೆ ವರ್ಕ್ ಆಗುತ್ತೆ ತುಂಬ ಚೆನ್ನಾಗಿ, ಬಟ್ ಅವ್ರಿಗೆ ವರ್ಕ್ ಆಗ್ತಾ ಇಲ್ವಂತೆ। ಸಾನು ಥರ ಮೇ ಬಿ ಅವ್ರಿಗೆ, ಸಾನುಗೂ ಅಷ್ಟೇ 15 ಡೇಸ್ ಒನ್ಸ್ ಬರ್ತಾನೇ ಇರ್ತಾ ಇತ್ತು, ನಾನು ತಿಂಗಳಿಗೊಂದು ಸಾರಿ ಜಾಸ್ತಿ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಹೇರ್ ಮಾಸ್ಕ್ ಹಚ್ತಾ ಇದ್ದೆ, ಅಂದರೆ ಮೊಸರು ಹಚ್ತಾ ಇದ್ದೆ, ಮೆಂತೆ ಹಚ್ತಾ ಇರಲಿಲ್ಲ, ಹೋಗ್ತಾ ಇತ್ತು ಮತ್ತು ಬರ್ತಾ ಇತ್ತು। ಸೊ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ನಾನು ಒಂದು ಸಾರಿ ಇದನ್ನು ಯೂಸ್ ಮಾಡಿದೆ, ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ತುಂಬ ಚೆನ್ನಾಗಿದೆ, ಯಾರಿಗಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಇದನ್ನು ಅಪ್ಲೈ ಮಾಡಿ ಯೂಸ್ ಮಾಡಿ ಅಂದ್ಬಿಟ್ಟು। ಸೊ ಇದನ್ನು ತೋರಿಸಿ ನಾನು ಲಾಸ್ಟ್ ನೋಡಿದ್ದೆ, ಬಟ್ ಆ ವಿಡಿಯೋ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ಲಿಂಕ್ ಬೇಕು ಪ್ಲೀಸ್ ತೋರಿಸಿ ಅಂದ್ಬಿಟ್ಟು ಸೊ ಇವತ್ತು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ। ಇದರ ಬೆನಿಫಿಟ್ ಏನಂದರೆ, ಟೀ ಟ್ರೀ ಆಯಿಲ್ ಟೀ ಟ್ರೀ ಡ್ಯಾಂಡ್ರಫ್ ಹೇರ್ ಕ್ಲೆನ್ಸಿಂಗ್ ಮಾಸ್ಕ್ ಇದು, ಇದನ್ನು ಅಪ್ಲೈ ಮಾಡಿ ಸ್ನಾನ ಮಾಡಿದ್ರೆ ಡ್ಯಾಂಡ್ರಫ್ ನೀಟಾಗಿ ಹೋಗುತ್ತೆ, ಮತ್ತೆ ಮತ್ತೆ ಬರೋದಿಲ್ಲ, ಸಾನುಗೆ ಮತ್ತೆ ಮತ್ತೆ ಬರ್ತಾ ಇತ್ತು, ಇದು ಅಪ್ಲೈ ಮಾಡಿದ್ಮೇಲೆ ಕಡಿಮೆ ಆಗೋಯಿತು। ಇದುವರೆಗೂ ನಾನು ಹಚ್ಚಿಲ್ಲ, ಮೋರ್ ದ್ಯಾನ್ 6 ಮಂತ್ಸ್ ಆಯಿತು ಅನಿಸುತ್ತೆ, ಇನ್ನೂ ನಾನು ಹಚ್ಚೇ ಇಲ್ಲ, ಅಷ್ಟು ಚೆನ್ನಾಗಿಯೇ ಇದೆ ಇದು। ಯಾಕೆ ಇದು ಎಫೆಕ್ಟಿವ್ ಡ್ಯಾಂಡ್ರಫ್ ಮೇಲೆ ಅನ್ನೋ ಹಾಗಿದ್ರೆ, ಇದರಲ್ಲಿ ಟೀ ಟ್ರೀ ಇದೆ, ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್ಸ್ ಕೂಡ ಬರುತ್ತೆ, ಅದನ್ನು ಕೂಡ ಅದರ ಬೆನಿಫಿಟ್ಸ್ ತುಂಬ ಇದೆ ತಿಳಿಸ್ತೀನಿ, ತಿಳ್ಕೊಂಡಿರಿ, ಯಾವತ್ತಾದರೂ ಕೆಲಸಕ್ಕೆ ಬರ್ಬೋದು। ಪರ್ಪಲ್ದು ಇದು, ಗುಡ್ ವೈಬ್ಸ್ದು ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್, ಇದು ಆಲ್ಪ್ಸ್ ಗುಡ್ನೆಸ್ದು ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್, ಎಲ್ಲ ಎಸೆನ್ಷಿಯಲ್ ಆಯಿಲ್ಸ್ ಒಂದೇ ಇರುತ್ತೆ, ಬ್ರ್ಯಾಂಡ್ ಡಿಫ್ರೆಂಟ್ ಅಷ್ಟೇ। ನೀವು ಇದರ ಕಾಸ್ಟ್ ಎಲ್ಲ ಚೆಕ್ ಮಾಡಿ, ರಿವ್ಯೂಸ್ ಚೆಕ್ ಮಾಡಿ, ಸ್ಪೆಸಿಫಿಕೇಶನ್ ಚೆಕ್ ಮಾಡಿ ನಿಮ್ಗೆ ಯಾವುದಾದ್ರೂ ಬೇಕಾದರೆ ತರಿಸ್ಕೊಳ್ಬೋದು। ಇದರ ಬೆನಿಫಿಟ್ಸ್ ಏನು ಅಂದರೆ, ವೆರಿ ಫಸ್ಟ್ ಡ್ಯಾಂಡ್ರಫ್ಗೆ ಇದು ತುಂಬ ಒಳ್ಳೆಯದು, ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಸ್ಕ್ಯಾಲ್ಪಲ್ಲಿ ಫಂಗಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ಸ್ಕ್ಯಾಲ್ಪ್ ಡರ್ಟಿ ಆಗಿಬಿಟ್ಟು ಅದರಿಂದ ಹೇರ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಲೈಕ್ ಹೇರ್ ಫಾಲ್ ಕೂಡ ಅದರಿಂದನೇ। ಸೊ ಹೇರನ್ನು ಡ್ಯಾಮೇಜ್ ಮಾಡಿದೆ, ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡಿದೆ, ಕ್ಲೀನ್ ಮಾಡಬೇಕು, ಸ್ಕ್ಯಾಲ್ಪನ್ನು ಕ್ಲೀನ್ ಇಡಬೇಕು ಅನ್ನೋ ಹಾಗಿದ್ರೆ ಈ ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡಬೇಕಂತೆ। ಇಚ್ಚಿಂಗ್ನೆಸ್, ಬರೀ ಇಚ್ಚಿ ಇರುತ್ತೆ, ಬೇರೆ ಏನು ತೊಂದರೆ ಇರಲ್ಲ, ಅದು ಕಡಿಮೆ ಮಾಡುತ್ತೆ। ನಮ್ಮ ಹೇರ್ ತುಂಬಾ ಡ್ರೈ ಆಗಿದೆ, ಸ್ಪ್ಲಿಟ್ ಎಂಡ್ಸ್ ಆಗ್ತಾ ಇದೆ ಅನ್ನೋ ಹಾಗಿದ್ರು ಕೂಡ ಇದು ಕ್ಲಿಯರ್ ಮಾಡುತ್ತಂತೆ, ಡ್ರೈನೆಸ್ ಹೋಗ್ಬಿಟ್ಟು ಸ್ಮೂತ್ ಆಗುತ್ತಂತೆ ಹೇರ್, ಎಕ್ಸಸ್ ಆಯಿಲಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದ್ದರೆ ಅದು ಕೂಡ ಕ್ಯೂರ್ ಮಾಡುತ್ತೆ, ಹೇರ್ ಫಾಲ್ ಆಗ್ತಾ ಇದ್ದರೆ ಅದು ಕೂಡ ಹೇರ್ ಒಂದು ಪ್ರಾಬ್ಲಮ್ ಅಲ್ವಾ, ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಸ್ಕ್ಯಾಲ್ಪ್ ಕ್ಲೀನ್ ಮಾಡಿಬಿಟ್ಟು ಹೆಲ್ತಿ ಹೇರ್ ಗ್ರೋಗೆ ಹೆಲ್ಪ್ ಮಾಡುತ್ತೆ। ನಾವು ಏನೇ ಹೇರ್ ಮಾಸ್ಕ್ ಹಚ್ತೀವಿ, ಆಯಿಲ್ ಹಚ್ತೀವಿ, ಕೆಲಸನೇ ಮಾಡ್ತಾ ಇರಲ್ಲ, ಯಾಕಂದರೆ ಆ ಸ್ಕ್ಯಾಲ್ಪ್ ಫುಲ್ ಕವರ್ ಆಗಿಬಿಟ್ಟಿರುತ್ತೆ ಡಸ್ಟಿಂದ, ಡರ್ಟಿಂದ, ಸಮಥಿಂಗ್ ಫಂಗಸ್ ಅಥವಾ ಬ್ಯಾಕ್ಟೀರಿಯಾಯಿಂದ, ಅದನ್ನೆಲ್ಲ ಕ್ಲೀನ್ ಮಾಡಿದಾಗ ನಾವು ಏನೇ ಅದಕ್ಕೆ ಊಟ ಕೊಟ್ಟರು ಒಳಗಡೆ ಹೋಗುತ್ತೆ, ಅದರಿಂದ ನೀವು ಇದನ್ನು ಯೂಸ್ ಮಾಡಬೇಕು। ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋ ಹಾಗಿದ್ರೆ ತುಂಬ ರೀತಿಗಳಿದೆ, ಮೊದಲನೇದಾಗಿ ಸಿಂಪಲ್ ಅಂದರೆ ಕೋಲ್ಡ್ ಪ್ರೆಸ್ಡ್ ಆಯಿಲಲ್ಲಿ, ಕೋಲ್ಡ್ ಪ್ರೆಸ್ಡ್ ಆಯಿಲೇ ಯಾಕೆ ಅಂದರೆ ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಇರೋದಿಲ್ಲ, ಹೀಟ್ ಪ್ರಾಸೆಸ್ ಇರೋದಿಲ್ಲ, ನ್ಯಾಚುರಲಾಗಿ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ, ಹಾಗಾಗಿ ನೀವು ಇದರಲ್ಲಿ ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ, ಯಾವುದೇ ಥರದ ರಿಯಾಕ್ಷನ್ ಏನೂ ಆಗೋದಿಲ್ಲ।
ಇದು ಬಂದು ಆಲಿವ್ ಆಯಿಲು ಗುಡ್ ವೈಬ್ಸ್ದು 100% ಪ್ಯೂರ್ ನ್ಯಾಚುರಲ್ ಕೋಲ್ಡ್ ಪ್ರೆಸ್ಡ್ ಆಯಿಲ್. ಇದೇ ಥರ ಕೋಕೋನಟ್ ಸಿಗುತ್ತೆ, ಕ್ಯಾಸ್ಟರ್ ಸಿಗುತ್ತೆ, ನೀವು ಯಾವುದನ್ನು ಹೇರ್ಗೆ ಹಚ್ಚಬೇಕು ಅನಿಸುತ್ತೋ ಅದನ್ನು ಯೂಸ್ ಮಾಡಿ. ಕೋಲ್ಡ್ ಪ್ರೆಸ್ಡ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಅದರಲ್ಲಿ ಒಂದು 5 to 10 ಡ್ರಾಪ್ಸ್ನ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಮಸಾಜ್ ಮಾಡಿಬಿಟ್ಟು ಓವರ್ ನೈಟ್ ಬಿಟ್ಬಿಡಿ. ಮಾರನೇ ದಿನ ಶ್ಯಾಂಪೂ ಮಾಡಿ. ಇಲ್ಲ ನಮ್ಗೆ ಅದು ಮಾಡೋಕ್ಕಾಗಲಿಲ್ಲ, ಇನ್ಸ್ಟೆಂಟಾಗಿ ಏನಾದರೂ ಮಾಡ್ಬೋದಾ ಅಂದರೆ, ಶ್ಯಾಂಪೂ ಒಂದು ಬಟ್ಲಲ್ಲಿ ನಿಮಗೆ ಎಷ್ಟು ಹೇರಿಗೆ ಬೇಕೋ ಅಷ್ಟನ್ನು ಶ್ಯಾಂಪೂ ತೊಗೊಂಡು ಅದರಲ್ಲಿ ಒಂದು 10 to 15 ಡ್ರಾಪ್ಸ್ ಮಿಕ್ಸ್ ಮಾಡಿಬಿಟ್ಟು ಶ್ಯಾಂಪೂ ಮಾಡ್ಕೊಳ್ಳಿ. ಒಂದು 3 to 5 ಮಿನಿಟ್ಸ್ ಹೇರಲ್ಲೇ ಬಿಡಿ, ಆಮೇಲೆ ವಾಶ್ ಮಾಡ್ಕೊಳ್ಳಿ. ಇನ್ನು ಒಂದು ಮೆಥಡ್ ಅಂದರೆ ಕರ್ಡ್ ಮೊಸರನ್ನು ಯೂಸ್ ಮಾಡ್ತೀವಲ್ವ ಹೇರ್ ಮಾಸ್ಕಾಗಿ, ಅದರಲ್ಲೂ ಕೂಡ ಒಂದು 10 to 15 ಡ್ರಾಪ್ಸ್ನ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡು ಆಮೇಲೆ ಶ್ಯಾಂಪೂ ಮಾಡ್ಕೊಳ್ಬೋದು. ಈ ಥರ ಎಲ್ಲ ಮಾಡಿದಾಗ ಹೇರಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ಎಕ್ಸಸ್ ಆಯಿಲ್, ಡ್ರೈನೆಸ್, ಡ್ಯಾಂಡ್ರಫ್, ಇಚ್ಚಿ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ಸೊ ಇದರೆಲ್ಲದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಇಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಸ್ಕಿನ್ಗೂ ಕೂಡ ಅಷ್ಟೇ, ಆ್ಯಕ್ನೆ ಆಗಿದೆ ಅನ್ನೋ ಹಾಗಿದ್ದರೆ ಒಂದು ಸಣ್ಣ ಡ್ರಾಪ್ ಆ ಆ್ಯಕ್ನೆ ಅಥವಾ ಪಿಂಪಲ್ ಮೇಲೆ ಹಚ್ಚಿಬಿಟ್ಟು ಓವರ್ ನೈಟ್ ಬಿಟ್ಟು ಬೆಳಿಗ್ಗೆ ವಾಶ್ ಮಾಡಬೇಕು. ಮುಖಕ್ಕೆಲ್ಲ ಹಚ್ಚಬೇಡಿ, ಬರ್ನ್ ಆಗುತ್ತೆ. ಎಸೆನ್ಷಿಯಲ್ ಆಯಿಲ್ನ ಯಾವಾಗಲೂ ಡೈಲ್ಯೂಟ್ ಮಾಡಿಬಿಟ್ಟು ಹಚ್ಕೊಳ್ಬೇಕೇ ಹೊರತು ಡೈರೆಕ್ಟ್ ಹಚ್ಚಬಾರ್ದು. purple.com NYBL ಲಿಪ್ಸ್ಟಿಕ್ಸ್ ಮೇಲೆ ಆಫರ್ ನಡೀತಾ ಇದೆ, ಬೈ ಒನ್ ಗೆಟ್ ಒನ್ ಫ್ರೀ ಕೂಪನ್ ಕೋಡ್ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಬೈ ಮಾಡೋ ಹಾಗಿದ್ರೆ ಆ ಕೂಪನ್ ಕೋಡನ್ನು ಅಪ್ಲೈ ಮಾಡ್ಬಿಟ್ಟು ಬೈ ಮಾಡ್ಬೋದು. ಏನು ಜೋರು ಮಳೆ ನೋಡಿ, ಇದ್ದಕ್ಕಿದ್ದಾಗೆ ದಪ್ಪ ದಪ್ಪ ಹನಿ ಬೀಳ್ತಾ ಇದೆ, ದಪ್ಪ ದಪ್ಪ ಹನಿ ಬೀಳ್ತಾ ಇದೆ ಅಂದರೆ ನಿಮಗೂ ಕಾಣ್ತಿರ್ಬೇಕಲ್ವಾ ಎಷ್ಟು ದಪ್ಪ ದಪ್ಪ ಬೀಳ್ತಾ ಇದೆ ನೋಡಿ. ಇಲ್ಲೇ ಪೂಲ್ ಆಗ್ಬಿಡುತ್ತಂತೆ ಇಷ್ಟು ಜೋರು ಮಳೆಗೆ, ನಮ್ಮ ಏರಿಯಾನೇ ಪೂಲು. ನಿನಗೆ ಸ್ವಿಮ್ಮಿಂಗ್ಗೆ ಬರೋದಿಲ್ವಲ್ಲ, ಏನು ಮಾಡೋಣ? ನನಗೆ ಬರುತ್ತಪ್ಪ. ನನಗೂ ಸ್ವಿಮ್ಮಿಂಗ್ ಬರಲ್ಲ, ಸಾನಗೂ ಬರಲ್ಲ, ಏನಪ್ಪ ಮಾಡೋದು? ಪೂಲ್ ಆಗ್ಬಿಟ್ರೆ ಏನು ಮಾಡೋದು ಸಾನು? ನಾನು ನಿಂದೆ ಇಸ್ಕೊಳ್ತೀನಿ. ಇದನ್ನೆಲ್ಲ ಯಾರಿಗೆ ಮಾಡಿದ್ದೀನಿ ಅನ್ಕೊಂಡಿದ್ಯಾ? ಮತ್ತೆ ಕೆಣ ಈಟ್ ಅಂತೆ ಆಲ್ರೆಡಿ, ನಾನು ಇನ್ನೂ ಫೋಟೋನು ತೆಗ್ದಿಲ್ಲ, ಆಗಲೇ ಈಟ್ ಈಟ್ ಗಟ್ಟಿ ಗಟ್ಟಿ ಗಟ್ಟಿ. ಈ ಮೋಮೋ ಅದು ಸ್ಟೋರಿ ಕೇಳ್ಬೇಕು ನೀವು. ಎಷ್ಟು ದಿನದಿಂದ ಮೋಮೋ ಮೋಮೋ ಅಂತ, ಯಾಕೆ ನಿಮ್ಗೆ ಮೋಮೋ ನೆನಪಂತು? ಯಾಕೆ ಅದೇ ನೀ ಯಾವತ್ತೂ ತಿಂದೇ ಇಲ್ಲ, ಅದೇ ಇಷ್ಟ ಆಗುತ್ತೆ ನಿಮಗೆ? ನೋಡಿದ್ರೆ ತಿನ್ಬೇಕು ಅನ್ಸುತ್ತಪ್ಪ ನಮ್ಮ ಮಗುವಿಗೆ. ಇವತ್ತು ನಾನು ಮಾಡಿರೋ ರೀಸನ್ ಯಾಕೆ ಅಂದರೆ, ಆರ್ಡರ್ ಮಾಡೋದು ಟ್ರೈ ಮಾಡಿದ್ವಿ, ತುಂಬ ಡಿಮ್ಯಾಂಡ್ ಇದೆಯಂತೆ. ನಮ್ಮ ಏರಿಯಾಗೆ ಡೆಲಿವರಿ ಬಾಯ್ಸ್ಗಳೇ ಸಿಗ್ತಿಲ್ವಂತೆ. ಸೊ ಬೆಳಗ್ಗೆಯಿಂದ ಕಾಯ್ಕೊಂಡು ಇದ್ಲಲ್ಲ ಪಾಪ, ಅದಕ್ಕೆ ಅವರಪ್ಪ ಮಾಡಿಕೊಟ್ಟು ನೀನೇ ಏನಾದ್ರೂ ಸ್ಪೆಷಲ್ಲು ಅಂದು. ಏನೋ ಯಾಕೆ ಸ್ಪೆಷಲ್ ಮಾಡೋಣ, ನಾನೇ ಟ್ರೈ ಮಾಡೋಣ ಅಂದ್ಕೊಂಡು ಟ್ರೈ ಮಾಡಿದೆ, ನೋಡೋಣ ಹೇಗೆ ಬಂದಿದೆ ಅಂತ. ಆ್ಯಕ್ಚುಲಿ ನಾನು ಹೆಂಗಿದೆ ಅಂತ ಹೇಳೋದಕ್ಕೆ, ಹೊರಗಡೆ ನಾನು ಮೋಮೋ ಹೆಂಗಿರುತ್ತೆ ಅಂತ ತಿಂದೇ ಇಲ್ಲ ಒಂದ್ಸಾರಿನೂ. ಸೊ ಯಾಕಂದ್ರೆ ಕಂಪೇರ್ ಅನ್ಸೆ, ಇದು ನಾನು ಮಾಡಿರೋದು ನನ್ನ ಟೇಸ್ಟ್ ಅನುಸಾರ ನಾನು ಮಾಡ್ಕೊಂಡಿರೋದು, ರಿಯಲ್ ಆಗಿ ಏನಾಗ್ತಾರೆ ಗೊತ್ತಿಲ್ಲ ನನಗೂ. ನೀವು ಮೋಮೋಸ್ ತಿಂದಿದ್ದೀರಾ? ಇದು ನೀವೇ ತಿಂದು ಹೇಳಬೇಕು, ನನಗಂತೂ ಗೊತ್ತಿಲ್ಲ ಇದು ಹೆಂಗಿದೆ. ಸೊ ನಮಗೆ ಇವತ್ತು ಮೋಮೋ ಪಾರ್ಟಿ, ನಾನು ಅವ್ರ ಕಡೆಯಿಂದ ಅವ್ರ ಅಪ್ಪನ ಕಡೆಯಿಂದ. ಹೋಗಿ ಈಗ ಹಿಂಗೆ ರಬ್ಬರ್ ರಬ್ಬರ್ ಥರ ಇದೆಯೇನಾ? ಅದೇ ಮೋಮೋಸ್. ಹೆಂಗಿತ್ತು ಬಂಗಾರಿ? ಇದು ಮಾತ್ರ ಕಟ್ ಮಾಡ್ಕೊಟ್ಟಿಲ್ಲ, ಫ್ರೂಟ್ಸ್ ಭಾಳ ಏನು ಕಟ್ ಮಾಡ್ಕೊಟ್ಬಿಡೋಣ, ನನ್ಗೆ ನಿಮ್ಗೆ ಗೊತ್ತಾಗಲ್ವ ಅಂತಿದ್ದು. ಸ್ವಲ್ಪ ಬಿಸಿ ಇದ್ದಾಗ ತಿಂದ್ಬಿಡ್ಬೇಕು. ನೆಕ್ಸ್ಟ್ ವೀಕ್ ಇನ್ನೂ ಬೇಕಾ? ಆಲ್ರೆಡಿ ಇಂಡೆಂಟು ಸ್ಟಫಿಂಗ್ ಏನು ಮ್ಯಾಟರ್ ಆಗಲ್ವಾ? ಆ್ಯಕ್ಚುಲಿ ಅದ್ರದ್ದು ಚಟ್ನಿ ಇರುತ್ತಲ್ಲ, ರೆಡ್ ಚಟ್ನಿ,
ಅದು ಬೇರೆ ತರ ಇರುತ್ತೆ ಸಾಸ್ತ್ರ ತಿಂತಾರಲ್ಲ ಅದು ಡಿಫರೆಂಟ್ ಕಾರ ಚಟ್ನಿ ಇರುತ್ತೆ ಅದೆಲ್ಲೋ ಶೆರ್ವಾನ್ ಚಟ್ನಿ ಇರುತ್ತೆ ಓಕೆ ನಾನು ಮೊದಲು ಚಾನ್ಸ್ ಹೊಡೆದ್ಲು ಈಗ ಮೋಮೋಸ್ ಮಾಡೋದನ್ನ ಹೇಗೆ ಅಂತ ನೋಡೋಣ ಒಂದು ಬಟ್ಲಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ ಬರೀ ಮೈದಾ ಇದನ್ನು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು ಅಂತಾರೆ ಬಟ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಮೈದಾದಲ್ಲಿ ಮಾಡ್ತಾ ಇದ್ದೀನಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ ಇನ್ನೇನು ಹಾಕೋದಿಲ್ಲ ಜಸ್ಟ್ ಈಗ ನೀರು ಹಾಕಿಬಿಟ್ಟು ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಸ್ಕೊಳ್ತೀನಿ ಲಾಸ್ಟಲ್ಲಿ ನಾನು ಇದಕ್ಕೆ ಎಣ್ಣೆನ ಸೇರಿಸ್ಬಿಟ್ಟು ನಾದ್ಬಿಟ್ಟು ಸ್ವಲ್ಪ ಹಚ್ಚಿ ಮೇಲ್ಗಡೆಯಿಂದ ಒಂದು ಅರ್ಧ ಗಂಟೆ ರೆಸ್ಟ್ಗೆ ಇಡ್ತೀನಿ ಇದಾದಮೇಲೆ ನಾನು ಮೋಮೋಸ್ನ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ತೀನಿ ಅದಕ್ಕೆ ಮಸಾಲೆಗೆ ನೋಡಿ ಒಂದು ಸ್ಪೂನಷ್ಟು ಜಿಂಜರ್ ಇದನ್ನು ಸಣ್ಣದಾಗಿ ಹೆಚ್ಕೊಳ್ಬೇಕು ಅಥವಾ ತುರ್ಕೊಳ್ಬೇಕು ಅದೇ ರೀತಿಲಿ ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಇದು ಬಾಯಿಗೆ ಸಿಕ್ಕಿದ್ರೆ ಮಕ್ಕಳಿಗೆ ಖಾರ ಆಗುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ ಟೇಸ್ಟ್ಗಷ್ಟೇ ಆ್ಯಂಡ್ ಈರುಳ್ಳಿ ಈರುಳ್ಳಿ ಎಷ್ಟಾದರೂ ಹಾಕ್ಕೊಳ್ಬೋದು ಫಿಲ್ಲಿಂಗ್ಸ್ ಎಷ್ಟು ಜಾಸ್ತಿ ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಬೋದು ಇದನ್ನೀಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ನೆಕ್ಸ್ಟ್ ಇದಕ್ಕೆ ನಾನು ಈರುಳ್ಳಿ ಸೇರಿಸ್ಕೊಳ್ತೀನಿ ಈರುಳ್ಳಿ ಕೂಡ ಅಷ್ಟೇ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಅದಾದಮೇಲೆ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ ಮೊಟ್ಟೆ ಮೋಮೋ ಎಗ್ ಮೋಮೋಸ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ಉಪ್ಪು ಆ್ಯಂಡ್ ಪೆಪ್ಪರ್ ಪೌಡರ್ ಒಂದು ಅರ್ಧರ್ಧ ಸ್ಪೂನಷ್ಟು ಅಥವಾ ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಇದನ್ನು ಬೀಟ್ ಮಾಡಿಕೊಂಡು ನಾವು ಯಾವ ಪ್ಯಾನಲ್ಲಿ ಮಾಡ್ಕೊಂಡಿದ್ದೀವಲ್ವ ಫ್ರೈ ಅದರಲ್ಲೇ ಎಲ್ಲ ಈರುಳ್ಳಿನ ಒಂದು ಕಡೆ ತಳ್ತಾ ಇದ್ದೀನಿ ಈರುಳ್ಳಿ ಜೊತೆ ಮಾಡಬಾರ್ದು ಎಗ್ ಬುರ್ಜಿ ಆಗಿಬಿಡುತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ನಾವು ಜಸ್ಟ್ ಎಗ್ಗನ್ನು ಮಾತ್ರ ಫ್ರೈ ಮಾಡ್ಕೊಳ್ಬೇಕು ಬೇಯಿಸ್ಕೊಳ್ಬೇಕು ಒಂಥರ ಬರ್ರೀ ಎಗ್ ಆಮ್ಲೆಟ್ ಮಾಡ್ಕೊಳ್ಬೇಕೆ ಹೊರತು ಈರುಳ್ಳಿ ಜೊತೆ ಮಿಕ್ಸ್ ಮಾಡಬಾರ್ದು ಹೇಗೆ ಅಂದರೆ ಕೆಳಗಡೆಯಿಂದ ಉರಿ ಸ್ವಲ್ಪ ದಪ್ಪ ಇದ್ದಾಗ ಕೆಳಗಡೆ ಬೆಂದ್ಕೊಳ್ಳುತ್ತಲ್ವ ಆಮೇಲೆ ಇದನ್ನು ರಿಮೂವ್ ಮಾಡ್ತಾ ಹೋಗೋದು ಇದೇ ರೀತಿಲಿ ನಾವು ಈ ಫುಲ್ ಎಗ್ಗನ್ನು ಕುಕ್ ಮಾಡ್ಕೊಳ್ಬೇಕು ನೋಡಿ ಹೇಗಾಗಿದೆ ಅಂದ್ಬಿಟ್ಟು ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಡ್ರೈ ಆಗೋ ತನಕ ಇದೇ ಥರ ನಾವು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು ಇದಕ್ಕೆ ನಾನೀಗ ಪೆಪ್ಪರ್ ಪೌಡರ್ ಸೋಯಾ ಸಾಸ್ ಪೆಪ್ಪರ್ ಸೋಯಾ ಸಾಸ್ ಎರಡನ್ನೇ ಉಪ್ಪು ಹಾಕೋದಕ್ಕೆ ಹೋಗಬೇಡಿ ಮೊದಲೇ ನಾವು ಎಗ್ಗೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಡ್ರೈ ಮಾಡಬೇಕಷ್ಟೇ ಜಾಸ್ತಿ ಹೊತ್ತು ಮಾಡಬೇಕಾಗಿಲ್ಲ ನೆಕ್ಸ್ಟ್ ನಾವು ಹಾಫ್ ಆನ್ ಅವರ್ ಆದಮೇಲೆ ಒಂದು ಸಾರಿ ಹಿಟ್ಟನ್ನು ನಾದ್ಕೊಂಡು ಸಣ್ಣ ಸಣ್ಣ ಪೂರಿ ಮಾಡ್ತೀವಲ್ವ ಅದಕ್ಕಿಂತ ಕಡಿಮೆ ಕ್ವಾಂಟಿಟಿಯಲ್ಲಿ ಬಾಲ್ಸ್ ತೊಗೊಂಡಿದ್ದೀನಿ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಮಾಡ್ಕೊಳ್ಳಿ ತುಂಬ ತೆಳ್ಳಕ್ಕಿರಬೇಕಂತೆ ನಾನು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ಇದಕ್ಕೆ ಫಿಲ್ಲಿಂಗ್ನ ಎಷ್ಟು ನಿಮಗೆ ಎಷ್ಟು ಜಾಸ್ತಿ ಬೇಕನ್ಸುತ್ತೋ ಕಡಿಮೆ ಬೇಕನ್ಸುತ್ತೋ ಮಾಡ್ಕೊಳ್ಬೋದು ನಾನು ಇಷ್ಟರಲ್ಲಿ 9 or 10 ಏನೋ ಮಾಡಿದ್ದೆ ಇದನ್ನು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ ಇದು ಒಂದು ಅಂಗಡಿಗಳಲ್ಲಿ ಸಿಗುತ್ತಲ್ವಾ ಮೋಮೋಸು ಅದೇ ಶೇಪಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಮಡಚ್ತಾ ಇದ್ದೀನಿ ಅಂದ್ಬಿಟ್ಟು ಸೊ ಇದನ್ನು ಫಾಲೋ ಮಾಡಿ ಅದರ್ವೈಸ್ ನಾನೀಗ ಬೇರೆ ಬೇರೆ ಸ್ಟೆಪ್ಸ್ಗಳನ್ನ ಕೂಡ ತೋರಿಸ್ತೀನಿ ಯಾವುದು ಸಿಂಪಲ್ ಅನಿಸುತ್ತೋ ನಿಮ್ಗೆ ಯಾವುದು ಕನ್ವೀನಿಯಂಟ್ ಅನಿಸುತ್ತೋ ಅದನ್ನು ಫಾಲೋ ಮಾಡ್ಬೋದು ಮೋಮೋಸ್ ಮಾಡೋದು ಇಷ್ಟೊಂದು ಈಸಿ ಅಂತ ನನಗೆ ಗೊತ್ತಿರಲಿಲ್ಲ ಚೆನ್ನಾಗಿ ಕೂಡ ಇರುತ್ತೆ ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ ಇದನ್ನು ಗೋಧಿ ಹಿಟ್ಟಲ್ಲಿ ಮಾಡ್ಬೋದು ಅಂತಾರೆ ಮೈದಾ ಬದಲು ಗೋಧಿ ಹಿಟ್ಟಲ್ಲಿ ಮಾಡಿದಾಗ ಇಟ್ ವಿಲ್ ಬಿ ಅ ಹೆಲ್ತಿ ಸ್ನ್ಯಾಕ್ ಟ್ರೈ ಮಾಡಿ ಶೇಜ್ವಾನ್ ಚಟ್ನಿ ಜೊತೆ ಇನ್ನೊಂದು ಸಾರಿ ಯಾವಾಗಲಾದರೂ ತೋರಿಸ್ತೀನಿ ಇನ್ನು ವೆಜ್ ಹೇಗೆ ಮಾಡೋದು ಅನ್ನೋ ಹಾಗಿದ್ದರೆ ನೀವು ತರಕಾರಿಗಳು ಅದರಲ್ಲಿ ಕ್ಯಾಬೇಜ್ ಇರಬೇಕು ಕ್ಯಾರೆಟ್ ಇರಬೇಕು ಸ್ವಲ್ಪ ಬೀನ್ಸ್ ಅನಿಸುತ್ತೆ ಅದನ್ನು ಬೇಯಿಸ್ಕೊಂಡು ಮಸಾಲೆ ಎಲ್ಲ ಪ್ರಾಸೆಸ್ ಎಲ್ಲ ಸೇಮ್ ವೇಯಲ್ಲೇ ಮಾಡಿಬಿಟ್ಟು ಎಂಜಾಯ್ ಮಾಡ್ಬೋದು ನಾವು ಇದನ್ನು ಸ್ಟೀಮರ್ ಥರ ಬೇಯಿಸ್ಕೊಳ್ಬೇಕು ನಾವು ಇಡ್ಲಿ ಹೇಗೆ ಬೇಯಿಸ್ತೀವಿ ಅಥವಾ ಮೋದಕ ಹೇಗೆ ಮಾಡ್ಕೊಳ್ತೀವಿ ನೋಡಿ ಕೆಳಗಡೆ ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ ಮೇಲ್ಗಡೆ ಜಾಲ್ರಿ ಇಟ್ಬಿಟ್ಟು ಅದರೊಳಗಡೆ ದೂರ ದೂರ ಇಡಬೇಕು ಇದು ಬೆಂದ ಮೇಲೆ ಇನ್ನೂ ಸ್ವಲ್ಪ ಊದ್ಕೊಳಂಗಾಗುತ್ತೆ ಇದು ಎಷ್ಟೊತ್ತು ಬೇಯಿಸ್ಬೇಕು ಅಂದರೆ 15 to 20 ಮಿನಿಟ್ಸ್ ಬೇಕಾಗುತ್ತೆ ಒಳಗಡೆ ಇರೋ ಸ್ಟಫಿಂಗ್ ನಾವು ಆಲ್ರೆಡಿ ಬೇಯಿಸಿರ್ತೀವಿ ಏನು ಹಸಿಟ್ಟಲ್ಲಿ ನಾವು ಮಾಡಿದ್ದೀವಲ್ವ ಮೈದಾ ಹಿಟ್ಟು ಅದು ಮಾತ್ರ ಬೆಂದ್ಕೊಳ್ಬೇಕು ಅಲ್ಲಿ ತನಕ ಬೇಯಿಸಿದ್ರೆ ಸಾಕು ಓಕೆ ಸ್ನೇಹಿತರೆ ಇದರೊಂದಿಗೆ ಇವತ್ತಿನ ವೀಡಿಯೋ ಕೂಡ ಎಂಡ್ ಮಾಡ್ತೀನಿ ಸಿಗೋಣ ಮುಂದಿನ ವೀಡಿಯೋಲಿ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಟೀ ಟ್ರೀ ಬಗ್ಗೆ ಆ್ಯಂಡ್ ಈ ಮೋಮೋಸ್ ರೆಸಿಪಿ ಶೇರ್ ಮಾಡಿದ್ದೀನಿ ಲೈಕ್ ಮಾಡಿ ತಿಳಿಸಿ ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ ಬಾಯ್ ಬಾಯ್ ಸ್ನೇಹಿತರೆ